ಮತ್ತೆ ನಾನು ಕರೆದಾಗ ಬರಬೇಕು. ಯಾರು? ನಾನು ಬಿಟ್ಟು ಹೋಗಿದ್ದೇನಂತ ಇಲ್ಲಿ ನಿನ್ನ ತಿನ್ನು ಆಟ ನಡೀಲಿಕ್ಕಿಲ್ಲ. ಅಲ್ಲ, ನನಗೆ ಬೇರೆ ಕಾರ್ಯಕ್ರಮ ಇದೆ. ಎಂತದ್ದು ಕಾರ್ಯಕ್ರಮ? ಯಾವ ಕಾರ್ಯಕ್ರಮಕ್ಕೂ ಹೋಗ್ಲಿಕ್ಕಿಲ್ಲ. ಅದೆಲ್ಲ ಹೋಗ್ಲಿಕ್ಕಿಲ್ಲ, ಅದೆಲ್ಲ ನಾನು ಅನ್ಕೊಳ್ತೇನೆ. ಮತ್ತೆ ನಮಗೆ ಹೆಚ್ಚು ತಿಳಿದಿರ್ಲಿಕ್ಕೆ ಆಗುದಿಲ್ಲ. ಅದು ಗೊತ್ತುಂಟು ನನಗೆ. ಆದ್ರೂ ನೀನೇ ಇರು, ನಾನು ಹೇಳಿದಾಗ ಕೇಳಬೇಕು, ನಾನು ಹೇಳಿದ್ದನ್ನೇ ಮಾಡಬೇಕು. ತಪ್ಪಿದೆ ಅಂತಾದ್ರೆ ಕೂಡ್ಲೆ ಬರ್ತೇನೆ. ನನಗೆ ಬರಲಿಕ್ಕೆ ಹೆಚ್ಚು ಸಮಯ ಬೇಕು ಅಂತಿಲ್ಲ. ನಿನ್ನ ಕಣ್ಣೋಟ ನೋಡುವಾಗ ಏನೋ ಒಂದು ಮಾಡ್ತಿದ್ದ. ರಾಕ್ಷಸನಾದರೂ ಕೂಡ ಸಂಸ್ಕಾರ ಹೀನನಲ್ಲ. ಖಂಡಿತವಾಗಿಯೂ ಸಂಸ್ಕಾರ ಎನ್ನುವುದು ಈತನಲ್ಲೂ ಅಡಕವಾಗಿ ಉಂಟು. ಆದರೆ ಸ್ವರ್ಗಲೋಕ ಆತನ ಸ್ವಾಧೀನವಾದ ಮೇಲೆ ಸ್ವರ್ಗಲೋಕದ ಸುವಸ್ತುಗಳೆಲ್ಲವೂ ಆತನದಾದಂತಹ ವಜ್ರಪುರವನ್ನು ಸೇರಿದ ಮೇಲೆ ಈ ನಾಕಲೋಕ ಸುಸ್ಥಿರವಾಗಿ ಇರಬೇಕು ಅಂತಾದ್ರೆ ಆ ಸಂಪತ್ತೆಲ್ಲ ಮರಳಿ ಪಡೀಲೇಬೇಕು. ಪಡೀಬೇಕು ಅಂತಾದ್ರೆ ನನಗೆ ಯಾವ ದಾರಿಯೂ ಕಾಣಿಸ್ತಾ ಇಲ್ಲ. ಇರುವಂತಹ ದಾರಿ ಒಂದೇ, ಶ್ರೀರಮಾಧವನಲ್ಲಿಗೆ ಹೋಗಿ ಆತನಲ್ಲೇ ವಿಚಾರವನ್ನು ಭಿನ್ನಯಿಸಬೇಕು. ಹೋಗುತ್ತೇನೆ ವೈಕುಂಠಕ್ಕೆ. ಹಾಗಂತ ದುರುಳನ ಬಾಧೆಯನ್ನು ವೈಕುಂಠದಲ್ಲಿ ನಾನು ಮನಸ್ಸಿನಲ್ಲೇ ನೆನೆಸಿದ ಆ ಕ್ಷಣದಲ್ಲಿ ಅಶರೀರವಾಣಿ ಆಯ್ತಲ್ಲ, ಸದ್ಯದಲ್ಲೇ ನಿನ್ನ ಸಂಕಷ್ಟಗಳೆಲ್ಲವೂ ದೂರವಾಗುವುದಕ್ಕುಂಟು ಎನ್ನುವ ಹಾಗೆ. ಆದರೆ ನೀನು ಸೋತಿದ್ದಿ ಭ್ರಮಾಧೀನಾಗಬೇಡ, ಮೂರು ಲೋಕದ ಏಳಿಗೆಯ ಬಗ್ಗೆ ಜಾಗೃತನಾಗು ಎನ್ನುವ ಹಾಗೆ ಆ ಅಶರೀರವಾಣಿ ಹೇಳಿತ್ತು. ಅದರ ಮಾತಿನಂತೆ ಸದ್ಯಕ್ಕಂತೂ ಭೂಲೋಕದಲ್ಲೊಂದು ವರ್ತಮಾನವನ್ನು ಕೇಳಿದೆ. ಯಾರೋ ಇಬ್ಬರು ಋಷಿಗಳಂತೆ ನರನಾರಾಯಣ ಎನ್ನುವಂತಹ ನಾಮಕರು, ಅವರ ವಿಚಾರ ಗುಪಿತವಾಗಿಯೇ ಉಂಟು. ಹೆಚ್ಚು ವಿಷಯವೂ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ಗಾಢವಾದಂತಹ ತಪಸ್ಥರಿಯಲ್ಲಿದ್ದಾರೆ. ತಪಸ್ಸು ಮಾಡಬೇಕಾದ್ದು ಬ್ರಾಹ್ಮಣರಿಗೆ ಆದ್ಯ ಕರ್ತವ್ಯ. ಋಷಿಮುನಿಗಳಾದಂತಹ ಅವರ ತಪಸ್ಸು ಸ್ವಾರ್ಥ ರಹಿತವಾಗಿದ್ರೆ ಅದು ಲೋಕಕ್ಕೆ ಪೂರಕ. ಆದ್ರೆ ಅವರು ತಪಸ್ಸು ಮಾಡುವ ಕಾರಣ ಏನು ಎನ್ನುವುದೇ ಅರ್ಥವಾಗಲಿಲ್ವಲ್ಲ. ಭವಿತವ್ಯದಲ್ಲಿ ಸ್ವರ್ಗಲೋಕದ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸುವುದಕ್ಕೆ ಬೇಕಾಗಿ ತಪಸ್ಸು ಆಚರಿಸಲು ಬಹುದಲ್ಲ. ಹಾಗಾದ್ರೆ ಭವಿತವ್ಯದಲ್ಲಿ ನನಗೆ ಅವರಿಂದ ಏನಾದರೂ ತೊಂದರೆಯಾದೀತೋ? ನನಗೆ ಅಂತ ಅಲ್ಲ, ಮೂರು ಲೋಕಕ್ಕೂ ಅವರಿಂದ ಯಾವುದೇ ತೊಂದರೆ ಆಗಬಾರ್ದು. ಹಾಗಾದ್ರೆ ಅವರ ತಪಸ್ಸನ್ನು ಕೆಡಿಸಲೇಬೇಕು. ಏನು ಮಾಡೋಣ? ಇದ್ದಾರಲ್ಲ ಸ್ವರ್ಗಲೋಕದಿಂದ ನಾವು ಓಡಿ ಬರುವಾಗಲೇ ನನ್ನ ಜೊತೆಯಲ್ಲಿ ಬಂದದ್ದು ಇರುವರು ಹೆಣ್ಣು ಮಕ್ಕಳು ಮಾತ್ರ, ರಂಬೆ ಮತ್ತೆ ಮೇಣಕೆ. ಅವರನ್ನೇ ಕರೀತೇನೆ. ಯಾರಲ್ಲಿ ರಂಬೆ? ಭೂಲೋಕದಲ್ಲಿ ಇರುವರು ನರನಾರಾಯಣ ರಾಮ,
ನರನಾರಾಯಣರು ನಾಮಕರಾದಂತಹ ಈರ್ವರು ಋಷಿಗಳು ಗಾಢವಾದಂತಹ ತಪಸ್ವೇಚರಿಯಲ್ಲಿ ತೊಡಗಿದ್ದಾರೆ. ಅವರ ತಪಸ್ಸಿನ ಜ್ವಾಲೆ ಎನ್ನುವುದು ಮೂರು ಲೋಕವನ್ನು ವ್ಯಾಪಿಸುವುದಕ್ಕೆ ಪ್ರಾರಂಭವಾಗಿದೆ. ಹಾಗಾದ್ರೆ ಅಂತವರ ಚಿತ್ತವನ್ನು ಒಮ್ಮೆ ಕಂಗೆಡಿಸಲೇಬೇಕು. ಅಂಥದ್ದಕ್ಕೆಲ್ಲ ನಿನ್ನಷ್ಟು ಉತ್ತಮಳಾದಂತಹ ಹೆಣ್ಣು ಮತ್ತೊಬ್ಬಳಿರುವುದಕ್ಕೆ ಇಬ್ಬರನ್ನು ಜೊತೆಯಲ್ಲಿ ಕಲಿಯುವುದಕ್ಕೆ ಕಾರಣ ಉಂಟು. ಅಲ್ಲಿ ಇಬ್ಬರಿದ್ದಾರೆ, ಒಬ್ಬ ಇದ್ರೆ ನೀನೊಬ್ಬಳೇ ಸಾಕು. ಆದರೆ ಇಬ್ಬರು ಇರುವ ಕಾರಣ ಮಾತ್ರ ಅಲ್ಲ, ಒಬ್ಬರೇ ಯಾವುದೇ ಕಾರ್ಯಕ್ಕೂ ಹೋಗುವುದು ಒಳಿತಲ್ಲ, ಎರಡಕ್ಕೊಂದು ಬೆಲೆ ಹೆಚ್ಚು. ಪೂರಕರಾಗಿ ಒಬ್ಬರಿಗೊಬ್ಬರು ಹೊಂದಾಣಿಕೆಯಿಂದ ಅಲ್ಲಿ ವ್ಯವಹರಿಸಿ ಎಲ್ಲಿ ಬದರಿಕಾಶ್ರಮವನ್ನು ಸೇರಬೇಕು. ಬದರಿಕಾಶ್ರಮದಲ್ಲಿ ನರನಾರಾಯಣರು ತಪಸ್ಸನ್ನಲ್ಲಿದ್ದಾರೆ. ಅವರ ತಪಸ್ಸನ್ನು ಕೆಡಿಸಿ ನಿಮ್ಮದಾದಂತಹ ನೋಟಕ್ಕೋ ಮೈಮಾಟಕ್ಕೋ ಅಥವಾ ನಿಮ್ಮದಾದಂತಹ ಆ ನಾಟ್ಯದ ಚಮತ್ಕೃತಿಗೋ ಒಟ್ಟಾರೆಯಾಗಿ ಅವರು ಮನಸ್ಸೋಲ್ಬೇಕು. ಸೋತು ನೀವು ಹೇಗೆ ಹೇಳ್ತೀರಿ, ನೀವು ಹೇಳಿದ್ದನ್ನು ಕೇಳುವ ಹಾಗೆ ಮಾಡಬೇಕು. ಅಷ್ಟು ಮಾಡಬಲ್ಲಿರಿ ಎನ್ನುವಂತಹ ವಿಶ್ವಾಸದಿಂದ ನಿಮ್ಮನ್ನು ಕರೆದಿದ್ದೇನೆ. ಹೋಗುವುದರ ಬಗ್ಗೆ ಏನಾದರೂ ಆಕ್ಷೇಪ ಉಂಟಾ? ತಪಸ್ಸು ಕೆಟ್ಟಿತ್ತು ಎನ್ನುವುದರ ಅವರ ತಾಳ ತಪ್ಪಿಸುವಂತಹ ಕೆಲಸ ನಾವು ಮಾಡ್ತೇವೆ.
ಎಂತೆಂತವರನ್ನು ಕಳಿಸಿದ್ದೇವೆ ನಾವು. ನೀನು ಮನಸ್ಸು ಮಾಡಿದ್ರೆ ಯಾರ ತಾಳವನ್ನೂ ತಪ್ಪಿಸ್ತಿ, ಆದ್ರೆ ನೀ ತಾಳ ತಪ್ಪಲಿಕ್ಕಿಲ್ಲ. ಅಯ್ಯೋ ದೇವರೇ, ಅದು ಕಟ್ಟಿರ್ಬೇಕು. ಆದ್ದರಿಂದಲೇ ನಿನ್ನಿಂದ ತಯಾರಾದ ಹುಡುಗರು ಅದೆಷ್ಟು ಮಂದಿ. ರಾಜ್ಯವನ್ನು ಕಲಿಸಿದ ಮುಖ್ಯ ಮತ್ತೆ ಅವಕಾಶವನ್ನು ಕಲ್ಪಿಸಿಕೊಟ್ಟವರು ಯಾರು? ಅವಕಾಶ ನಮ್ಮದಾಗಿರಬಹುದು. ಪ್ರಾರಂಭಿಸುವುದು ನನ್ನ ಹೆಸರಿನಿಂದ. ಅವಕಾಶ ಕೊಟ್ಟವ ನಾನಾಗಿರಬಹುದು, ಆದ್ರೆ ಪ್ರತಿಭೆ ನಿನ್ನಲ್ಲಿ ಅಡಕವಾಗಿರು. ಖಂಡಿತ. ಆದ್ರಿಂದ ಎಲ್ಲಿ ಪ್ರತಿಭೆ ಇರ್ತದೋ ಆ ಪ್ರತಿಭೆ ಎಷ್ಟೇ ಗುಪ್ತವಾಗಿದ್ರು ಕೂಡ ಅದಕ್ಕೊಂದಲ್ಲ ಒಂದು ದಿವಸ ಒಂದು ಒಳ್ಳೆ ವೇದಿಕೆ ಸಿಗುತ್ತದೆ. ಏನು ಹೋಗಿ ತಪಸ್ಸನ್ನು ಹಿಡಿಸ್ತೇವೆ, ನಾಟ್ಯ ಮಾಡ್ತೇವೆ, ಗಾನವನ್ನು ಹಾಡುತ್ತೇವೆ, ಆದ್ರೆ ಕಾಲಮಿತಿಯಲ್ಲಿ ಮುಗಿಸಬೇಕಾ ಅಂತ ಒಂದು ಸಂಶಯ ಅಲ್ಲ. ಇಷ್ಟೇ ಹೊತ್ತು ಹೀಗೆ ಬೇಗ ಬರಬೇಕು. ಏನು ಆಲೋಚನೆ ಮಾಡಬೇಡಿ, ಮುಗಿಸುವಷ್ಟು ನಾವು ಮುಗಿಸ್ತೇವೆ. ನೀವು ಯಾವುದೇ ಕಾರಣಕ್ಕೂ ಕಾಲಮಿತಿ ಎನ್ನುವುದನ್ನು ತಲೆಯಲ್ಲಿ ಇಟ್ಟುಕೊಳ್ಬೇಡಿ. ಅದನ್ನೆಲ್ಲ ನಾವು ನೋಡಿಕೊಳ್ತೇವೆ, ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುತ್ತೇವೆ. ಹಾಗಂತ ನೋಡುವವರಿಗೆ ಬೇಸರ ಆಗದಿದ್ರೆ ಅನ್ನಿಸುವ ಹಾಗೆ ಮಾಡಬೇಕು. ಹಾಗಾಗಿ ನಿಮಗೆ ಬೇಕಾದಷ್ಟು ಅವಕಾಶವೂ ಉಂಟು. ಯಾಕಂದ್ರೆ ಕೇಳಬೇಕಾದವರು ಅವರಲ್ವ, ಅವರು ಎದ್ದು ಕೇಳ್ತಾರೆ ಅಂತಾದ್ರೆ ಅಲ್ಲಿಗೆ ನಿಮ್ಮ ಕೆಲಸ ಮುಗಿಯುತ್ತಲ್ಲ. ಕಾರ್ಯದಲ್ಲಿ ಯಶಸ್ಸನ್ನು ಕಂಡು ಅದನಂತರ ನಿನ್ನದ ಅಭಿಪ್ರಾಯ ಹೇಳು. ತಪಸ್ಸು ಮಾಡುವುದನ್ನೇ ಮರೆಯಬೇಕು, ಆ ರೀತಿ ನರ್ತನವನ್ನು ಮಾಡ್ತೀನಿ. ಅಲ್ಲ, ನೀನು ಅದಕ್ಕೆ ಅದನ್ನು ಹೇಳಬೇಕು, ನರ್ತನವನ್ನು ಮಾಡ್ತೇನೆ. ಮತ್ತೆ ಅವರು ತಪಸ್ಸು ಮಾಡುವುದನ್ನೇ ಮರಿಬೇಕು ಅಂತ ಹೇಳಿದ್ರೆ ನಾಳೆಯಿಂದ ನೀನು ತಪಸ್ಸು ಮಾಡ್ತೀನಿ, ಮೈ ಮರೆಯಬೇಕು. ಆ ಬಗ್ಗೆ ನನಗೆ ವಿಶ್ವಾಸ ಉಂಟು. ನಿನ್ನ ಮೈಮಾಟವು ನೋಟವು ನೋಡುವಾಗ ಆದ್ರೆ ನೀನು ಸ್ವಲ್ಪ ಮಾತಾಡುವುದು ಅಭ್ಯಾಸ ಮಾಡಬೇಕು. ಆಶೀರ್ವಾದ ಉಂಟು ಅಂತಾರೆ, ಅದನ್ನು ಸಾಧಿಸಿ ಬರ್ತೇವೆ ನಾವು. ಖಂಡಿತವಾಗಿ ಹೋಗಿ ಬನ್ನಿ, ಚಿಂತೆ ಮಾಡಬೇಡಿ. ನಿಮ್ಮ ನಿರೀಕ್ಷೆಯಲ್ಲಿ ನಾನು ಇರ್ತೇನೆ. ನಾನು ಚಿಂತೆ ಮಾಡುವುದಲ್ಲ, ನನಗೆ ಒಬ್ಬನಿಗೆ ಕೂತುಕೊಳ್ಳಲಿಕ್ಕೆ ಬೇಸರ ಆಗ್ತದೆ. ಆದಷ್ಟು ಬೇಗ ಬದಲಿಕೊಳ್ಬೇಕು.